ಗಾಳಿ ತನ್ನ ಚಲನೆಯನ್ನು ಮರೆಯುವುದೇ, ಬೆಳ್ಳಿ ಮೋಡ ತೇಲದೆ ನಿಲ್ಲುವುದೇ, ತಾರೆ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ತಾರೆ ಮಿನುಗದಿರುವುದೇ, ಮಿಂಚು ಹೊಳೆಯದಿರುವುದೇ, ನದಿಯು ಕಡಲ ಸ್ನೇಹ ಮರೆಯುವುದೇ, ನಿನ್ನ ನೀನು ಮರೆತರೆ ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ಎಷ್ಟು ಸೊಗಸಾಗಿದೆ ನೋಡಿ. ನಮ್ಮ ಆತ್ಮಚೇತನದೊಂದಿಗೆ ಸಂಪರ್ಕ ಆದ್ರೇ ಕವನಗಳು, ಕವಿತೆಗಳು ನಿರರ್ಗಳವಾಗಿ ಧಾರಾಳವಾಗಿ ಹರಿಯುತ್ತದೆ. ಅದು ಅದಕ್ಕೆ ಋಷಿಗೂ ಕವಿಗೂ ಒಂದೇ. ಕವಿ ಅಂದರೆ ಋಷಿ, ಋಷಿ ಅಂದರೆ ಕವಿ. ಆಧುನಿಕ ಋಷಿಗಳು ಕವಿಗಳು, ಹಾಗೆ ಪುರಾತನ ಋಷಿಗಳು ಕವಿಗಳೇ ಆಗಿದ್ದರು.